ಮಂಗಳೂರಿನ ಮುಕ್ಕದಲ್ಲಿರುವ ಶ್ರೀನಿವಾಸ ಯೂನಿವರ್ಸಿಟಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ 2 ದಿವಸಗಳ ರಾಷ್ಟ್ರೀಯ ಮಟ್ಟದ ತಾಂತ್ರಿಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಉತ್ಸವ ಟೆಕ್ ಯುವ 2018 ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಬಗೆಗಿನ ವಿಶೇಷ ವರದಿ ಇಲ್ಲಿದೆ. ಮಂಗಳೂರಿನ ಮುಕ್ಕದಲ್ಲಿರುವ ಶ್ರೀನಿವಾಸ್ ಯೂನಿವರ್ಸಿಟಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ 2 ದಿವಸಗಳ ರಾಷ್ಟ್ರೀಯ ಮಟ್ಟದ ತಾಂತ್ರಿಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಉತ್ಸವ ಟೆಕ್ ಯುವ 2018 ಕಾರ್ಯಕ್ರಮವನ್ನು ಇಂದು ಕಾಲೇಜಿನ ಸಭಾಂಗಣದಲ್ಲಿ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಣಿಪಾಲ .net ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ನಿರಂಜನ್ ಯುಸಿ ಅವರು ಟೆಕ್ ಯುವ 2018 ತಾಂತ್ರಿಕ ಉತ್ಸವವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಓಂಕಾರ ಪ್ರಧಾನ ರೂಪ ಗಣೇಶಾಚೆ ಹೇ ತಿನಿ ದೇವಾಚೆ ಜನ್ಮಸ್ಥಾನ. ಟೆಕ್ಯುವಾದ ಮೊದಲನೇ ದಿನವಾದ ಇಂದು ಕರ್ನಾಟಕ ರಾಜ್ಯದ ವಿವಿಧ ಇಂಜಿನಿಯರಿಂಗ್ ಕಾಲೇಜುಗಳಿಂದ ಹಾಗೂ ನೆರೆಯ ರಾಜ್ಯಗಳಿಂದ ಸುಮಾರು 600 ಅಧಿಕ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ವಿವಿಧ ತಾಂತ್ರಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದರು. Hi, this is Dilaila Shabir from Computer Science Department of Srinivas School of Engineering, Mukka. So, this is my teammates. We have been working for almost 1 month. We've been working really hard for our event, CS event, Wild Web. There are also other event, other 3 events that are held by CS department. And we've also had all other departments working really hard for this purpose. ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ನಿರಂಜನ್ ಯುಸಿ ಅವರು, ಇಂತಹ ತಾಂತ್ರಿಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಉತ್ಸವಗಳು ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ, ವೈಯಕ್ತಿಕ ಬೆಳವಣಿಗೆ, ಪ್ರತಿಭೆಯ ಅನಾವರಣ, ಪ್ರಾಯೋಗಿಕ ಅನುಭವ, ಸಂಘಟನಾತ್ಮಕ ಕಲೆ ಮುಂತಾದ 10 ಹಲವು ಉತ್ತಮ ಗುಣಗಳನ್ನು ಕ್ರೋಢೀಕರಿಸಿಕೊಂಡು ಸಮಗ್ರ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ನಿರ್ವಹಿಸುತ್ತದೆ ಎಂದು ಹೇಳಿದರು. So all such things can be learned when you organize such events and when you participate in youth events such as this, which is being conducted in this university. And another advantage of having a university, being in a campus which is a university campus, where you have multitude of disciplines in the campus, the boundary or the line between various fields is diminishing, is blurring. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಡಾಕ್ಟರ್ ಅನಿಲ್ ಕುಮಾರ್ ಅವರು ಮಾತನಾಡಿ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಬಹಳಷ್ಟು ಉತ್ತಮ ಅವಕಾಶಗಳು ದೊರೆಯಲಿದೆ ಎಂದು ಹೇಳಿದರು. ತಾಂತ್ರಿಕತೆ ಮತ್ತು ಯುವ ಜನಾಂಗದ ಸಂಯೋಜನೆಯ ದ್ಯೋತಕವಾದ ಟೆಕ್ ಯುವ ಉತ್ಸವವು ವಿದ್ಯಾರ್ಥಿಗಳಲ್ಲಿ ಆವಿಷ್ಕಾರ, ಸಂಶೋಧನೆ ಮತ್ತು ಉತ್ತಮ ಸಂಘಟನಾ ಕೌಶಲ್ಯಗಳನ್ನು ಉತ್ತೇಜಿಸುವ ಮೂಲಕ ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸಲಿದೆ ಎಂದು ಹೇಳಿದರು. Today's world is not unidirectional, it is multidirectional, because if you want to have a career, you should have skills in multiple areas. He himself has worked. I was very interested. I was talking to him because I many times when I talk to people, I say, particularly when I interact with people from the hospital, I tend to say doctors are the human end of the treatment, but there is a lot of engineering work which goes in helping the doctor to treat the patient well. ಕಾಲೇಜಿನ ಮುಖ್ಯಸ್ಥರಾದ ಡಾಕ್ಟರ್ ಶ್ರೀಪ್ರಕಾಶ್ ಬಿ, ಟೆಕ್ ಯುವ 2018 ಸಂಚಾಲಕರು ಮತ್ತು ಕಾಲೇಜಿನ ಉಪಪ್ರಾಂಶುಪಾಲರಾದ ಡಾಕ್ಟರ್ ರಾಮಕೃಷ್ಣ ಹೆಗಡೆ ಮತ್ತು ವಿದ್ಯಾರ್ಥಿ ಸಮನ್ವಯಕಾರರಾದ ಅಭಿಜಿತ್ ಧನಂಜಯ ನಾಯಕ್ ಅವರು ಉಪಸ್ಥಿತರಿದ್ದರು. TechEva 2018. Srinivas University College of Engineering and Technology, formerly Srinivas School of Engineering, is a unit of Srinivas Group of Colleges sponsored by A. Shamra Foundation, Mangalore. Was regarding the TechEva, our principal already has told what is the purpose of conducting the TechEva, the event, which is a very important one from the point of view of students' overall development. In Mukka, we are having enough number of participants from various colleges.
ವಿದ್ಯಾಸಂಸ್ಥೆಗಳಲ್ಲಿ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ನಡೆಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಸಂಘಟನಾತ್ಮಕ ಮನೋಭಾವ ಬೆಳೆದು ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಗೊಳ್ಳುತ್ತದೆ. ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ನಡೆಯಲಿ ಎಂಬುದೇ ನಮ್ಮ ಆಶಯ. ನಮಸ್ತೆ, ನಾನು ಪ್ರೊಫೆಸರ್ ಶ್ರೀನಾಥ್ ರಾವ್ ಮಾತಾಡ್ತಾ ಇದ್ದೇನೆ, ಶ್ರೀನಿವಾಸ ಯೂನಿವರ್ಸಿಟಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಮುಕ್ಕದಿಂದ ಇವತ್ತಷ್ಟೇ ಟೆಕ್ಯು 18 ಉದ್ಘಾಟನಾ ಸಮಾರಂಭ ಬೆಳಗ್ಗೆ ನೆರವೇರಿತು. ಡಾಕ್ಟರ್ ನಿರಂಜನ್ ಯುಸಿ, ದ ಡೈರೆಕ್ಟರ್ ಆಫ್ ಮಣಿಪಾಲ್ .net ಪ್ರೈವೇಟ್ ಲಿಮಿಟೆಡ್, ಇವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಟೆಕ್ಯು ಎಂ ಅನ್ನೋ ಕಾನ್ಸೆಪ್ಟ್ 2013 ನಮ್ಮ ಕಾಲೇಜಿನಲ್ಲಿ ಪ್ರಾರಂಭವಾಯಿತು. ಇದು ಈ ಸಲ 6ನೇ ವರ್ಷದ ಈ ಟೆಕ್ಯು ಕಾರ್ಯಕ್ರಮ ನಡೀತಾ ಇದೆ. 2 ದಿವಸದ ಈ ನ್ಯಾಷನಲ್ ಲೆವೆಲ್ ಕಲ್ಚರಲ್ ಟೆಕ್ನಿಕಲ್ ಮತ್ತು ಸ್ಪೋರ್ಟ್ಸ್ ಫೆಸ್ಟ್ನಲ್ಲಿ ಮೊದಲನೇ ದಿನವಾದ ಇವತ್ತು ಸಾಧಾರಣ 20 ಇವೆಂಟ್ಸ್ ನಡೀತಾ ಇದೆ ಟೆಕ್ನಿಕಲ್ ಇವೆಂಟ್ಸಲ್ಲಿ. ನಾಳೆ 2ನೇ ದಿನವಾದ ನಾಳೆ ಶುಕ್ರವಾರದಂದು ಸುಮಾರು 18-20 ಇವೆಂಟ್ ಕಲ್ಚರಲ್ ಆಕ್ಟಿವಿಟೀಸಲ್ಲಿ ನಡೀತಾ ಇದೆ. ಸಿವಿಲ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮತ್ತು ಕಂಪ್ಯೂಟರ್ ಸೈನ್ಸ್ 4 ವಿಭಾಗಗಳಲ್ಲಿ ಬಹಳಷ್ಟು ಟೆಕ್ನಿಕಲ್ ಇವೆಂಟ್ಸ್ ವಿದ್ಯಾರ್ಥಿಗಳಿಗೆ ನಡೀತಾ ಇದೆ. ನನ್ನೊಂದಿಗಿದ್ದಾರೆ ಸ್ವಸ್ತಿಕ್, ವಸೀಮ್ ಅಹಮ್ಮದ್, ಅಭಿಜಿತ್ ನಾಯಕ್ ಮತ್ತು ಶೇಷಗಿರಿ ತಂತ್ರಿ. ಇವರು 4 ಡಿಪಾರ್ಟ್ಮೆಂಟ್ನ ಕೋಆರ್ಡಿನೇಟರ್ಸ್. ಕಳೆದ 1 ತಿಂಗಳಿನಿಂದ ಈ ವಿದ್ಯಾರ್ಥಿಗಳ 4 ವಿದ್ಯಾರ್ಥಿ ಮುಖಂಡರು ಅವರ ತಂಡದೊಟ್ಟಿಗೆ ಬಹಳಷ್ಟು ಪ್ರಿಪರೇಷನ್ಸನ್ನು ಮಾಡಿದ್ದಾರೆ, ತಯಾರಿಗಳನ್ನು ನಡೆಸಿದ್ದಾರೆ. 3-4 ಜಿಲ್ಲೆಗಳ ಪ್ರತಿಯೊಂದು ಕಾಲೇಜುಗಳಿಗೆ ಭೇಟಿ ನೀಡಿ ನೆರೆ ರಾಜ್ಯದ ಕಾಲೇಜುಗಳಿಗೆ ಸಹ ಭೇಟಿಯನ್ನು ನೀಡಿಕೊಂಡು ಎಲ್ಲ ವಿದ್ಯಾರ್ಥಿಗಳನ್ನು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಾರೆ. ಈ ಟೆಕ್ಯುವದ ಮೇನ್ ಕಾನ್ಸೆಪ್ಟ್ ಏನೇನೆಂದರೆ ಈ ವಿದ್ಯಾರ್ಥಿಗಳಲ್ಲಿ ಒಂದು ಕ್ರಿಯಾಶೀಲತೆ, ಒಂದು ಜಾಗೃತಿಯನ್ನು ಗೊಳಿಸಿಕೊಂಡು ಅವರ ನಾಯಕತ್ವವನ್ನು ಅಭಿವೃದ್ಧಿಪಡಿಸಿಕೊಂಡು ಆ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ, ಟೀಮ್ ಲೀಡರ್ಶಿಪ್ ಏನಿದೆ, ಅದರನ್ನು ಒಂದು ಬೆಳೆಸಿಕೊಳ್ಳುವಲ್ಲಿ ಒಂದು ಸಹಕಾರಿಯಾಗಲಿ ಅಂತ ಒಂದು ಈ ಶ್ರೀನಿವಾಸ ಯೂನಿವರ್ಸಿಟಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಈ 6 ವರ್ಷಗಳಿಂದ ಟೆಕ್ಯು ನಡೀತಾ ಇದೆ. ವರ್ಷ ಕಳೆದ ಹಾಗೆ ಬಹಳಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಕಾಲೇಜುಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸೊ ಮುಂದೆ ಸಹ ಈ ಕಾರ್ಯಕ್ರಮ ಇದೇ ರೀತಿಯಲ್ಲಿ ಒಳ್ಳೆಯದಾಗಿ ನಡೀತಾರೆ ಅಂತ ನಮ್ಮ ಒಂದು ಆಶಯ ಇದೆ. ಇವತ್ತಿನ ಕಾರ್ಯಕ್ರಮ ಈವಾಗಲೇ ನಡೀತಾ ಇದೆ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇವತ್ತು ಮತ್ತು ನಾಳೆ 2 ದಿನವೂ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷಪಡ್ತೇನೆ. ಬ್ಯೂರೋ ರಿಪೋರ್ಟ್ಸ್, ವಂದನಾ ನ್ಯೂಸ್, ಮಂಗಳೂರು.